ಇವತ್ತಿನ ದಿನ ನಾವು ಹುಣಸೇಕಾಯಿ ತೊಕ್ಕನ್ನ ಮಾಡೋಣ. ಹುಣಸೇಕಾಯಿ ತೊಕ್ಕು ಅಂತ ಹೇಳ್ಬೋದು ಅಥವಾ ಹುಣಸೇಕಾಯಿ ಚಟ್ನಿ ಅಂತಲೂ ಹೇಳ್ಬೋದು. ಇದನ್ನು ನೀವು 3-4 ವರ್ಷ ಸ್ಟೋರ್ ಮಾಡಿಟ್ರೂ ಏನೂ ಆಗೋಲ್ಲ. ಇದನ್ನು ಉಪ್ಪಿನಕಾಯಿನ ಯಾವ ರೀತಿ ಸ್ಟೋರ್ ಮಾಡ್ತೀರಾ, ಗಾಳಿ ಆಡ್ದಂಗೆ ನೀರು ಸೋಕ್ದ ಹಾಗೆ ಇಟ್ಟರೆ 2-3 ವರ್ಷದವರೆಗೂ ಏನೂ ಆಗೋಲ್ಲ. ನಮ್ಮಮ್ಮ ಈ ಥರ ತೊಕ್ಕುಗಳನ್ನ ಅಥವಾ ಉಪ್ಪಿನಕಾಯಿಗಳನ್ನ ತೆಗಿಯೋ ಕೂಡ ಸ್ನಾನ ಮಾಡದೆ ಮುಟ್ಟಲ್ಲ. ಸ್ನಾನ ಮಾಡಿದ ನಂತರನೇ ನಮಗೆ ಬೇಕಾಗಿರೋಂಥದ್ದನ್ನ ತೆಕ್ಕೊಳ್ತಾರೆ. ಈ ತೊಕ್ಕು ಮಾಡೋದಕ್ಕೆ 3 ಕೆಜಿಯಷ್ಟು ಹುಣಸೇಕಾಯಿನ ತೊಗೊಂಡಿದ್ದೀನಿ. ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ತುಂಬೆಲ್ಲ ತೆಗೆದುಬಿಟ್ಟು ಇಟ್ಕೊಂಡಿದ್ದೀನಿ. ಇದನ್ನು ಜಚ್ಚಿಕೊಳ್ಬೇಕು, ಯಾಕಂದರೆ ಮಿಕ್ಸರ್ಗೆ ಅಥವಾ ಗ್ರೈಂಡರ್ಗೆ ಹಾಕೋದ್ರಿಂದ ಡೈರೆಕ್ಟಾಗಿ ಹಾಕೋದಕ್ಕೆ ಬರೋಲ್ಲ. ಕಲ್ಲು ದುಂಡಿ ಕಲ್ಲು ಆ ಥರ ಇದ್ದರೆ ಒಳಕಲ್ಲಿದ್ದರೆ ರುಬ್ಕೊಳ್ಬೋದೇನು. ಇದನ್ನು ಒಳಕಲ್ಲಲ್ಲಿ ರುಬ್ಬೋಕ್ಕೂ ಕಷ್ಟನೇ ಆಗುತ್ತೆ, ದುಂಡಿ ಕಲ್ಲಾದರೆ ಚೆನ್ನಾಗಿರುತ್ತೆ. ಬಟ್ ದುಂಡಿ ಕಲ್ಲಲ್ಲೆಲ್ಲ ರುಬ್ಬೋದಕ್ಕೆ ಈಗ ಆಗಲ್ಲ ಅನ್ನೋದ್ರಿಂದ ಗ್ರೈಂಡರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಈ ರೀತಿ ಜಚ್ಚಿಕೊಂಡು ಉಪಯೋಗಿಸಿದರೆ ನಿಮಗೆ ರುಬ್ಬೋದಕ್ಕೆ ಈಸಿ ಆಗುತ್ತೆ. ಇದ್ರದ್ದು ಬೀಜ ಎಲ್ಲ ರಿಮೂವ್ ಮಾಡೋ ಅವಶ್ಯಕತೆ ಇಲ್ಲ. ಈ ರೀತಿ ಜಚ್ಚಿಕೊಂಡು ಡೈರೆಕ್ಟಾಗೆಲ್ಲ ಉಪಯೋಗಿಸಿ ನೋಡಿ. ಎಲ್ಲ ಪೂರ್ತಿ ಹುಣಸೇಕಾಯಿಗಳನ್ನ ಜಚ್ಚಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ದೊಡ್ಡ ಪಾತ್ರೆಯಲ್ಲಿ ಫುಲ್ ರೆಡಿಯಾಗಿದೆ. ಇದಕ್ಕೆ ನಿಮಗೆ 1.5 ಕೆಜಿಯಷ್ಟು ಬೆಳ್ಳುಳ್ಳಿ ಬೇಕು. ಈ ಬೆಳ್ಳುಳ್ಳಿಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಹೆಸಳುಗಳಷ್ಟೇ ಉಪಯೋಗಿಸ್ತೀನಿ. 1.5 ಕೆಜಿಯಷ್ಟು ಬೇಕು. ಹಾಗೆ 3.25 ಕೆಜಿಯಷ್ಟು ಹಸೆಕಾಯಿ ಬೇಕು. ಇದನ್ನು ತುಂಬ ಎಲ್ಲ ತಗೊಂಡು ಕ್ಲೀನ್ ಮಾಡಿಕೊಂಡು 1.5 ಕೆಜಿಯಷ್ಟು ಹಸೆಕಾಯಿನ ತೊಗೊಂಡಿದ್ದೀನಿ. ಇದರಲ್ಲೂ ನೀರು ಇರಬಾರ್ದು, ನೀರು ಎಲ್ಲ ಕ್ಲೀನಾಗಿ ಮೊದಲೇ ತೊಳೆದ್ಬಿಟ್ಟು ನೀರೆಲ್ಲ ಹೋಗಂಗೆ ಇಟ್ಕೊಳ್ಳಿ. 100 ಗ್ರಾಮ್ನಷ್ಟು ಅರಿಶಿನ ಬೇಕು. ಇದು ಕೂಡ ಮನೆಯಲ್ಲೇ ಮಾಡಿರೋಂಥ ಅರಿಶಿನ, ಅರಿಶಿನ ಕೊಂಬಿಂದ, ಅಂಗಡಿ ಅರಿಶಿನ ಉಪಯೋಗಿಸ್ಬೇಡಿ. 50 ಗ್ರಾಮ್ನಷ್ಟು ಮೆಂತ್ಯ ಕಾಳನ್ನ ಕಡಿಮೆನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಡ್ರು ಕಹಿ ಆಗುತ್ತೆ. 100 ಗ್ರಾಮ್ನಷ್ಟು ಸಾಸಿವೆ ತೊಗೊಂಡಿದ್ದೀನಿ. ಇದು ಯಾವುದನ್ನು ನಾವು ಹುರಿದು ಉಪಯೋಗಿಸಲ್ಲ, ಡೈರೆಕ್ಟಾಗಿ ಉಪಯೋಗಿಸ್ತೀವಿ. ಇಷ್ಟು ನಿಮಗೆ ಚಟ್ನಿ ಮಾಡೋಕ್ಕೆ ಬೇಕಾಗಿರೋಂಥ ಪದಾರ್ಥಗಳು. ಉಪ್ಪು ನಿಮಗೆ 1/2 ಕೆಜಿಯಷ್ಟು ಉಪ್ಪು ಬೇಕು. ಹೌದು, ಯಾಕಂದರೆ ಇದು ಪೂರ ರೆಡಿ ಆದರೆ ನಿಮಗೆ ಕಡಿಮೆ ಅಂದರೂ 5 ಕೆಜಿಯಷ್ಟು ರೆಡಿ ಆಗುತ್ತೆ. ಇಷ್ಟಕ್ಕೆ ನಿಮಗೆ 1/2 ಕೆಜಿಯಷ್ಟು ಉಪ್ಪು ಬೇಕು. ನೋಡಿ, ಎಲ್ಲನೂ ಬೆಳ್ಳುಳ್ಳಿ, ಮೆಂತ್ಯ ಮತ್ತು ಜೀರಿಗೆ ಇದನ್ನು ನಾನು ಗ್ರೈಂಡರ್ಗೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ನೋಡಿ, ನಿಮ್ಮ ಅನುಕೂಲ. ನೀವು ಮಿಕ್ಸರ್ಗೆ ಹಾಕ್ಕೊಳ್ಳೋದಿದ್ರೆ ಮಿಕ್ಸರ್ಗೆ ಹಾಕ್ಕೊಳ್ಳಿ, ಕಲ್ಲಲ್ಲಿ ರುಬ್ಬೋದಿದ್ರೆ ಕಲ್ಲಲ್ಲಿ ರುಬ್ಕೊಳ್ಳಿ. ನೀವು ಮಿಕ್ಸರ್ಗೆ ಹಾಕಿದ್ರು, ಕಲ್ಲಲ್ಲಿ ರುಬ್ಬಿದ್ರು ಅಥವಾ ಗ್ರೈಂಡರಲ್ಲಿ ಹಾಕಿದ್ರು ಇದು ರುಬ್ಬೋದಕ್ಕೆ ಸ್ವಲ್ಪ ಕಷ್ಟನೇ ಅನಿಸುತ್ತೆ. ಯಾಕಂದರೆ ತುಂಬ ನಾರುಗಳಿರುತ್ತೆ, ಸ್ವಲ್ಪ ಬೀಜಗಳೆಲ್ಲ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಇದಕ್ಕೆ ನೀವು ನೀರು ಹಾಕೋಂಗಿಲ್ಲ, ಹಾಗೆ ರುಬ್ಬಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಎಲ್ಲನೂ ಒಂದೇ ಸಾರಿ ಹಾಕ್ಕೊಳ್ಬೇಡಿ. ನೋಡಿ, ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ, ಮೆಂತ್ಯ, ಸಾಸಿವೆ ಎಲ್ಲ ಹಾಕ್ಕೊಂಡ ನಂತರ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ಇದನ್ನು ಬ್ಯಾಚಸ್ಸಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ಒಂದೇ ಸಾರಿ ಹಾಕ್ಕೊಳ್ತಾ ಇಲ್ಲ. ಹುಣಸೇಕಾಯಿ ಆದರೂ ಅಷ್ಟೇ, ನೀವು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಳ್ಬೇಕು. ನೀವು ಏನಾದರೂ ಒಂದೇ ಸಾರಿ ಹಾಕಿದರೆ ಖಂಡಿತ ನಿಮ್ಮ ಗ್ರೈಂಡರ್ ಕಲ್ಲು ತಿರುಗಲ್ಲ, ಅರ್ಧಕ್ಕೆ ನಿಂತೋಗುತ್ತೆ. ಇದಕ್ಕೆ ನೀರು ಹಾಕದೆ ಒಣ್ಣಾದಾಗೆ ರುಬ್ತಿರೋದ್ರಿಂದ ನೀವು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರುಬ್ಕೋಬೇಕು. ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಹಾಕಿದ ನಂತರ ಸ್ವಲ್ಪ ನೋಡಿ ಈಗ ರುಬ್ಕೊಳ್ತಾ ಇದ್ದೀನಿ ಎಲ್ಲನೂ. ನಾನೀಗ ಸದ್ಯಕ್ಕೆ ಇದಕ್ಕೆ ಉಪ್ಪು, ಅರಿಶಿನ, ಬೆಳ್ಳುಳ್ಳಿ, ಮೆಂತ್ಯ ಮೆಣಸು ಅಷ್ಟೇ ಹಾಕಿದ್ದೀನಿ, ಬೇರೆ ಏನೋ ಹಾಕಿಲ್ಲ. ಆಮೇಲೆ ಸ್ವಲ್ಪ ಹುಣಸೇಕಾಯಿ ಮತ್ತು ಮೆಣಸಿನ್ಕಾಯಿಗಳನ್ನ ಸ್ವಲ್ಪ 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 ಹಾಕ್ಕೊಳ್ತಾ ರುಬ್ಕೊಳ್ತಾ ಹೋಗ್ತೀನಿ. ಇದಕ್ಕೆ ನೀರು ಹಾಕಿಲ್ಲದಿರೋದ್ರಿಂದ ಸ್ವಲ್ಪ ರುಬ್ಬುವಾಗ 1 ಸ್ಪೂನ್ ಹೆಲ್ಪಿಂದ ಕೈ ಆಡಬೇಕಾಗುತ್ತೆ, ಇಲ್ಲಾಂದರೆ ಅದು ಒಂದೇ ಹತ್ರ ಸಿಕ್ಕೊಂಡಂಗೆ ಆಗುತ್ತೆ. ನೋಡಿ, ಎಲ್ಲಿ ನಿಂತ್ಕೊಳ್ತಾ ಇದೆ ಒಂದೇ ಹತ್ರ. ಕೆಲವೊಂದು ಸರಿ ಒಂದೇ ಕಲ್ಲು ತಿರುಗೋದು, ಒಂದು ಕಲ್ಲು ಸ್ಟ್ರಕ್ ಆಗೋದು ಆಗ್ತಾಯಿದೆ. ನೀವು ಇದನ್ನು ತುಂಬ ಫೈನಾಗಿ ರುಬ್ಬೋ ಅವಶ್ಯಕತೆ ಇಲ್ಲ, ತರಿತರಿಯಾಗಿಯೇ ರುಬ್ಕೋಬೇಕು. ಯಾಕಂದರೆ ನಾವು ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ತೀವಿ. ಬೇಕು ಅಂದಾಗ ಎಷ್ಟು ಬೇಕೋ, 1 ಬೌಲು 2 ಬೌಲು ನಿಮಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಮತ್ತೆ ಅದನ್ನು ಮಿಕ್ಸರಿಗೆ ಹಾಕ್ಕೊಂಡು ಅಥವಾ ಕಲ್ಲಲ್ಲಿ ರುಬ್ಕೊಳ್ಬೇಕು. ಅವಾಗ ಬೇಕಾದರೆ ನೀವು ಅದಕ್ಕೆ ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿ ರುಬ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಸ್ವಲ್ಪ ಸಾಸಿವೆ, ಜೀರಿಗೆ, ಹಾಗೆ ಒಂದು ಸ್ವಲ್ಪ ಕರಿಬೇವು, ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಟ್ಬಿಟ್ಟು ಈ ತೊಕ್ಕಿಗನ್ನ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇಷ್ಟು ರುಬ್ಕೊಂಡಿದ್ದೀನಿ, ಇಷ್ಟು ತರಿ ತರಿಯಾಗಿದೆ. ಇಷ್ಟೇ ರುಬ್ಕೋಬೇಕು ನೀವು, ಇದಕ್ಕಿಂತ ಜಾಸ್ತಿ ರುಬ್ಕೊಳಕ್ಕೆ ಹೋಗಬಾರ್ದು.
ಇಷ್ಟು ರುಬ್ಕೊಂಡು ಇಟ್ಕೊಂಡಾದಮೇಲೆ ಇದೆಲ್ಲನೂ ಒಂದು ಪಾತ್ರೆ ಕಲೆಕ್ಟ್ ಮಾಡಿಕೊಂಡು ಇನ್ನೊಂದು ಸರಿ ಎಲ್ಲ ಏನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ ನಂತರ ನಾವಿದನ್ನು ಒಂದು ಬಾಟ್ಲಿಗೆ ಹಾಕ್ಕೊಂಡು ಸ್ಟೋರ್ ಮಾಡಿಡಬೇಕು. ಬಾಟ್ಲು ಅಷ್ಟೇ ನೋಡಿ, ಇಷ್ಟು ರೆಡಿಯಾಗಿದೆ. ಕಡಿಮೆ ಅಂದರೆ ಇದೊಂದು 5 ಕೆಜಿ ಇದೆ. ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಉಪ್ಪು ಎಲ್ಲ ಸೇರಿಬಿಟ್ಟು ಒಂದು 5 ಕೆಜಿ ಅಷ್ಟು ತೊಕ್ ರೆಡಿಯಾಗಿದೆ. ಈ ರೀತಿ ಒಂದು ಬಾಟ್ಲಲ್ಲಿಗೆ ನೀರೇನು ಇರಬಾರ್ದು, ಗಾಳಿ ಆಡಬಾರ್ದು, ಏರ್ ಟೈಟ್ ಆಗಿರಬೇಕು. ಅದು ನೀವು ಅಕಸ್ಮಾತ್ ಸ್ವಲ್ಪ ಗಾಳಿ ಆಡಿದರೂ ಅಥವಾ ನೀರು ಇರುವಂಥ ಸ್ಪೂನ್ ಉಪಯೋಗಿಸಿದ್ರು ಇದು ಕೆಟ್ಟಾಗುತ್ತೆ. ನೀವು ಉಪ್ಪಿನಕಾಯಿನ ಯಾವ ರೀತಿ ಸ್ಟೋರ್ ಮಾಡಿಡ್ತೀರೋ ಅಷ್ಟೇ ಕ್ಲೀನಾಗಿ ಅಷ್ಟೇ ನೀಟಾಗಿ ಸ್ಟೋರ್ ಮಾಡಿಟ್ಟರೆ ಮಾತ್ರ ಇದು ಉಳಿಯುತ್ತೆ, ಇಲ್ಲಾಂದರೆ ಕೆಟ್ಟೋಗುತ್ತೆ. ನೀವು ಇದ್ರ ಮೇಲೆ ನೀವು ಇದನ್ನು ಹೇಗೆ ಮೇಂಟೈನ್ ಮಾಡ್ತೀರ ಅನ್ನೋದ್ರ ಮೇಲೆ ಇದರದ್ದು ಶೆಲ್ಫ್ ಲೈಫ್ ಇರುತ್ತೆ. ಇದೆಲ್ಲ ರೆಡಿ ಆಗಿದ್ಮೇಲೆ ಇದಕ್ಕೊಂದು ಕಾಟನ್ ಬಟ್ಟೆ ಕಟ್ಟಿಬಿಟ್ಟು ಟೈಟಾಗಿ ತಿರುವಿದ್ಮೇಲೆ ಒಂದು ಬಟ್ಟೆ ಕಟ್ಟಿ ಅದನ್ನು ಕೂಡ ಟೈಟಾಗಿ ಕಟ್ಟಿಬಿಟ್ಟು ಇದನ್ನು ಸ್ಟೋರ್ ಮಾಡಿ ಇಡೋದು. ತಿನ್ನೋದಕ್ಕೆ ತುಂಬ ಟೇಸ್ಟಿ ಆಗಿರುತ್ತೆ. ಹುಳಿ ಹುಳಿ, ಖಾರ ಖಾರ ಮಾಡಿಬಿಟ್ಟೆ ಹೇಗಿದೆ ಅಂತ ಖಂಡಿತ ತಿಳಿಸಿ.